Good morning. I welcome you all for the today's session 3, that is Unit 2, Electrical Fundamentals. The course outcome is Applying the Fundamentals of Electricity. This subject is common to all diploma programs. So in this, we are going to learn about the fundamentals in this, how the electrical energy is generated, that is the source of electrical energy. Then you are studying the definitions of electrical current, voltage, EMF, potential difference, resistance with their SI units and the instrument used. Next, we will study about the types of supply systems, that is like AC and DC. Then we are going to study the identification of measuring devices. At the end, we will go through the multiple choice questions. Let's begin. Okay. Electrical energy is an integral part of our human beings. We require electrical energy for all the purpose. This electrical energy is a form of energy which cannot be seen, but its presence can be felt by its various effects, like light effects, sound effects, mechanical effects, magnetic effects, sound effects, etc. ಸೊ ನೀವು ಮನೆಯಲ್ಲಿ ನೋಡಿರ್ಬೋದು, ನೀವು ಎಲೆಕ್ಟ್ರಿಕಲ್ ಸ್ವಿಚ್ ಹಾಕ್ತೀರಿ, ಬಲ್ಬ್ ಉರಿಯುತ್ತದೆ, ಸ್ವಿಚ್ ಹಾಕ್ತೀರಿ, ಫ್ಯಾನ್ ತಿರುಗ್ತದೆ, ಮೆಕ್ಯಾನಿಕಲ್ ಎನರ್ಜಿ, ಸ್ಪೀಕರ್ ಆನ್ ಮಾಡ್ತೀರಿ, ಇಟ್ಸ್ ಅ ಸೌಂಡ್ ಎಫೆಕ್ಟ್. ಸೊ ಅದೇ ಥರ ಎಲ್ಲ ರೀತಿಯ ಅಪ್ಲಿಕೇಶನ್ಗಳಲ್ಲೂ ನಿಮಗೆ ಎಲೆಕ್ಟ್ರಿಕಲ್ ಎನರ್ಜಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ವೆನ್ ಯು ವಿಲ್ get electrocuted, and when you touch the live conductors, you will be electrocuted. ಏನಾದರೂ ಅರ್ಥ ನಿಮ್ಗೆ ಏನು ಅನ್ನಿಸ್ತದೆ? ನೀವು ಲೈವ್ ಕಂಡಕ್ಟರ್ಸನ್ನು ಟಚ್ ಮಾಡಿದರೆ ನಿಮಗೆ ಶಾಕಿಂಗ್ ಎಫೆಕ್ಟ್ ಅನ್ನಿಸ್ತದೆ, ನಿಮಗೆ ಫೀಲ್ ಆಗ್ತದೆ. ಸೊ ಇದೆಲ್ಲವೂ ಎಲೆಕ್ಟ್ರಿಕಲ್ ಎನರ್ಜಿಯ ಎಫೆಕ್ಟ್ಗಳು. ಎಲ್ಲಿ ಈ ಎಲೆಕ್ಟ್ರಿಸಿಟಿಯನ್ನು ಜನರೇಟ್ ಮಾಡ್ತಾರೆ? ಸೊ ನೀವು ಲೋವರ್ ಕ್ಲಾಸಲ್ಲಿ ಕಲ್ತಿದ್ದೀರಿ ಲಾ ಆಫ್ ಎನರ್ಜಿ ಕನ್ಸರ್ವೇಷನ್. ಏನು ಹೇಳ್ತದೆ? ಸೊ ಎನರ್ಜಿ ನೈದರ್ ಬಿ ಕ್ರಿಯೇಟೆಡ್ ನಾರ್ ಬಿ ಡಿಸ್ಟ್ರಾಯ್ಡ್, ಬಟ್ ಒನ್ ಫಾರ್ಮ್ ಆಫ್ ಎನರ್ಜಿ ಕ್ಯಾನ್ ಬಿ ಕನ್ವರ್ಟೆಡ್ ಇನ್ ಟು ಎನದರ್ ಫಾರ್ಮ್ ಆಫ್ ಎನರ್ಜಿ. ಸಿಮಿಲರ್ಲಿ ದ ಎಲೆಕ್ಟ್ರಿಕಲ್ ಎನರ್ಜಿ ಈಸ್ ಆಲ್ಸೋ ಎ ಒನ್ ಫಾರ್ಮ್ ಆಫ್ ಎನರ್ಜಿ. ದಿಸ್ ಕ್ಯಾನ್ ಬಿ ಜನರೇಟೆಡ್ by making use of the natural resources. So based on this, there is a classification how the electricity can be generated, that is conventional source of electrical energy. So this is the traditional method of generating electricity. So it is a natural energy resource which are present in a limited quantity and are being used for a long time. That is a traditional method of generating electricity. So most popular one is a hydro power station. So where water is a raw material for the generation of electricity. ಹೇಗೆ generate ಮಾಡ್ತಾರೆ? So water is stored behind the dam. It is always, this plant is always present, placed in a hilly areas so that there is a height gradient. So from the dam, water is flown through the penstock to the turbine. So turbine yen martade, turbine will convert the potential energy of water into mechanical energy. So this turbine is coupled with generator, where generator will convert mechanical energy into
electrical energy. So therefore, the potential energy of an water is converted into electrical energy. So such type of plant is called as hydropower station. So in our state, there are various types of various place these hydropower plants are placed. What are they? Sharavati power plant, Gersuppa hydro plant, Varahi underground power plants. Okay. So ಈಗ hydropower plant ಅಲ್ಲಿ ವಾಟ್ ಪೊಟೆನ್ಷಿಯಲ್ ಎನರ್ಜಿ ಆಫ್ ವಾಟರನ್ನು ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡುವಂಥದ್ದು. ನೆಕ್ಸ್ಟ್ ಈಸ್ ಅ ಥರ್ಮಲ್ ಪವರ್ ಪ್ಲ್ಯಾಂಟ್ ವೇರ್ ಕೋಲ್ ಈಸ್ ಯೂಸ್ಡ್ ಆಸ್ ಅ ಫ್ಯೂಯಲ್. ಕಲ್ಲಿದ್ದಲು ಉಷ್ಣ ವಿದ್ಯುತ್ ಸ್ಥಾವರ ಅಂತ ನೀವು ಕೇಳಿದ್ದೀರಿ. ಸೊ ಏನು ಮಾಡ್ತಾರೆ ಇಲ್ಲಿ? ಸೊ ಇನ್ ದಿಸ್ ಪವರ್ ಪ್ಲ್ಯಾಂಟ್ ಕೋಲ್ ಈಸ್ ಬರ್ನ್ಡ್ ಇನ್ ಅ ಕಂಬಸ್ಟನ್ ಚೇಂಬರ್. ದೇ ವಿಲ್ ಇಟ್ ಪ್ರೊಡ್ಯೂಸಸ್ ಹೀಟ್. So heat energy from coal is converted into electrical energy. So illu il baruvantadu yenu heat energy kallidallinda produce aayitu. Again turbine bartade. Turbine en maditu steam turbine annodana use martare. So steam turbine en martade steam en hit aagtade turbine mele ಅದು ರೋಟೇಟ್ ಮಾಡ್ತದೆ. ಇಟ್ ಕನ್ವರ್ಟ್ಸ್ ಇಂಟು ಮೆಕ್ಯಾನಿಕಲ್ ಎನರ್ಜಿ. ದೆನ್ ಇಟ್ ಈಸ್ ಕಪಲ್ಡ್ ವಿತ್ ಜನರೇಟರ್. ಅಗೇನ್ ಮೆಕ್ಯಾನಿಕಲ್ ಎನರ್ಜಿ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಆಗ್ತದೆ. ಓಕೆ, ನೆಕ್ಸ್ಟ್ ಟೈಪ್, ಇಂಪಾರ್ಟೆಂಟ್ ಟೈಪ್ ಈಸ್ ಅ ನ್ಯೂಕ್ಲಿಯರ್ ಪವರ್ ವೇರ್ ಯುರೇನಿಯಮ್ ಈಸ್ ಯೂಸ್ಡ್ ಆಸ್ ಅ ಫ್ಯೂಯಲ್. ಸೊ ನ್ಯೂಕ್ಲಿಯರ್ ಫ್ಯೂಷನ್ ಪ್ರೊಸೆಸ್ಸಲ್ಲಿ ಏನಾಗ್ತದೆ, ನ್ಯೂಟ್ರಾನ್ ಅನ್ನೋದು ಯುರೇನಿಯಂ ಒಟ್ಟಿಗೆ ಬೊಂಬಾರ್ಡ್ ಆದಾಗ ಹೀಟ್ ಎನರ್ಜಿ ಪ್ರೊಡ್ಯೂಸ್ ಆಗ್ತದೆ. ದಿಸ್ ಹೀಟ್ ಎನರ್ಜಿ ಈಸ್ ಕನ್ವರ್ಟೆಡ್ ಇಂಟು ಎಲೆಕ್ಟ್ರಿಕಲ್ ಎನರ್ಜಿ ಥ್ರೂ ದ ಟರ್ಬೈನ್ ಆ್ಯಂಡ್ ದ ಜನರೇಟರ್ಸ್. ಸೊ ಇನ್ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಯುರೇನಿಯಂ ಈಸ್ ಯೂಸ್ಡ್ ಆಸ್ ಅ ಫ್ಯೂಯಲ್. ಬಿಕಾಸ್ ಆಫ್ ದ ನ್ಯೂಕ್ಲಿಯರ್ ಫ್ಯೂಷನ್ ಹೀಟ್ ಈಸ್ ಪ್ರೊಡ್ಯೂಸ್ಡ್ and it is converted into electrical energy. This nuclear power station is placed in Kaiga in Karwar district. Next baruvantad yavudu, diesel power plant. This is also called as standby power station. So whenever there is a shortfall of KPTCL power, these generating diesel power stations are used as a standby. So ella company galallo industries galalli college galalli use maduvantadu diesel power plant where petrol or diesel is used as a raw material. So conventional sources antandre enu, is a traditional way of generating electricity. It is also called as non-renewable source of energy. So ಇಲ್ಲಿ ಬರುವಂಥದ್ದು ಯಾವುದೆಲ್ಲ, ಹೈಡ್ರೋ ಪವರ್ ಪ್ಲ್ಯಾಂಟ್ ವೇರ್ ವಾಟರ್ ಈಸ್ ಅ ರಿಸೋರ್ಸ್ ಫಾರ್ ದ ಜನರೇಷನ್ ಆಫ್ ಎಲೆಕ್ಟ್ರಿಸಿಟಿ. ಸೆಕೆಂಡ್ ಒನ್ ಈಸ್ ಅ ಥರ್ಮಲ್ ಪ್ಲ್ಯಾಂಟ್ ವೇರ್ ಕೋಲ್ ಈಸ್ ಯೂಸ್ಡ್ ಆಸ್ ಅ ಫ್ಯೂಯಲ್ ಫಾರ್ ದ ಜನರೇಷನ್ ಆಫ್ ಎಲೆಕ್ಟ್ರಿಸಿಟಿ. ವೇರ್ ಇಟ್ ಈಸ್ ಪ್ಲೇಸ್ಡ್ ಇನ್ ಅವರ್ ಸ್ಟೇಟ್, ರಾಯಚೂರು ಈಸ್ ಅ ಪ್ಲೇಸ್ ವೇರ್ thermal power plant is situated. The majority of electricity is come from this place. Next is a diesel power plant. Last one is a nuclear power plant where uranium is used as a fuel for the generation of electricity. Let's move on to the next type, that is non-conventional sources. So it is an energy source which are continuously replenished by natural process. So this cannot be exhaust easily and it can be generated constantly and used again and again. So yavudella ide non-conventional way of generating electricity, that is solar energy. These are the upcoming areas from which the electricity are generated. Solar energy. So
Making use of solar, that is light from the sun, is made to fall on the solar photovoltaic cells, the electricity can be generated. So nowadays solar energy are generated in megawatts. Next is a wind energy. So when blowing air moves at the speed of 25 km per hour, when it falls on the wind turbines, it generates electricity. These are always placed at the hilly areas where so that there is no obstacle for the flowing air, that is the wind. So these plants, these wind energy, windmills, wind turbines are always placed at the height of 10 to 20 meters height from the ground levels. So when wind falls on the turbine rotates, that is the kinetic energy of air is converted into mechanical energy. Then it is coupled with generator, where generator converts mechanical energy into electrical energy. So therefore, in wind turbine, a wind power station, so kinetic energy of air is converted into electrical energy. In tidal power plant, so wave from the sea can be utilized for the generation of electricity. Next type is biomass energy. So yen biomass energy antandre, so nimge gottirabodu jetropa plant na seed inda fossil fuels tara use maadi yen maartare heat generate maadi allinda electricity anna generate maduvantadu. So from heat energy to electrical energy, the fuel is jetropa plant na seed. Okay. Next is a geothermal energy. ನಿಮ್ಗೆ ಗೊತ್ತಿರ್ಬೋದು ಭೂಮಿಯ ಆಳದಲ್ಲಿ ತುಂಬ ಉಷ್ಣಾಂಶ ಇದೆ. ಸೊ ಬೈ ಮೇಕಿಂಗ್ ಯೂಸ್ ಆಫ್ ದ್ಯಾಟ್ ಹೀಟ್ ಈಸ್ ರಿಮೂವ್ಡ್ ಔಟ್ ಫ್ರಮ್ ದ ಅರ್ತ್ ಆ್ಯಂಡ್ ಕನ್ವರ್ಟ್ ಇಟ್ ಇನ್ ಟು ಎಲೆಕ್ಟ್ರಿಕಲ್ ಎನರ್ಜಿ. ಅಗೇನ್ ಹೀಟ್ ಎನರ್ಜಿ ಅನ್ನೋದನ್ನು ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡುವಂಥ ಒಂದು ಪ್ರೋಸೆಸ್ ಯಾವುದ್ರಲ್ಲಿದೆ, ಜಿಯೋಥರ್ಮಲಲ್ಲಿದೆ. ಸೊ ಇದೆಲ್ಲ ನಾನ್ ಕನ್ವೆನ್ಷನಲ್ ಸೋರ್ಸಸ್, ಎಲ್ಲ ಅಡ್ವಾನ್ಸ್ಡ್ ಮಾಡರ್ನ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಸೊ ಮ್ಯಾಕ್ಸಿಮಮ್ ಎಲೆಕ್ಟ್ರಿಸಿಟಿಯನ್ನು ಜನರೇಟ್ ಮಾಡಲಿಕ್ಕೆ ಇವಾಗ ಪ್ರಾರಂಭ ಮಾಡಿದ್ದಾರೆ. ಸೊ ಇದೆಲ್ಲ ನಾನ್ ಕನ್ವೆನ್ಷನಲ್ ಸೋರ್ಸಸ್, ಇದನ್ನು ರಿನಿವೇಬಲ್ ಸೋರ್ಸಸ್ ಆಫ್ ಎನರ್ಜಿ ಅಂತಲೂ ಕರೀತಾರೆ. ಲೆಟ್ಸ್ ಮೂವ್ ಆನ್ ಟು ದ ಡೆಫಿನಿಷನ್ಸ್ ಆಫ್ the basic electrical parameters. Okay. So electrical current, so now general agi heluvaga now general common person agi now use maduvanta electrical parameters galu yavudu helidre current ellarigu gottide, voltage gottide, adre definitions as a diploma students, as a subject you are studying, you should know the definitions of all the electrical parameters. Throughout the nim syllabus alli ee current, voltage and definitions bartha irutade, adanna neevu idanna sariyagi nodkobeku. Ha, yenu electrical current andre, the continuous flow of free electrons in a conductor in a particular direction is called electrical current. ಅಥವಾ ರೇಟ್ ಆಫ್ ಫ್ಲೋ ಆಫ್ ಚಾರ್ಜ್ ಇನ್ ಎ ಕಂಡಕ್ಟರ್ ಇಸ್ ಕಾಲ್ಡ್ ಎಲೆಕ್ಟ್ರಿಕಲ್ ಕರೆಂಟ್. ಸೊ ನಾನು ಡೆಫಿನೇಷನ್ಸ್ ಹೇಳಿದೆ. ಸೊ ಯು ಮೇ ಗೋ ಥ್ರೂ ದ ಡೆಫಿನೇಷನ್, ಯು ವಿಲ್ ಫೈಂಡ್ ಒನ್ ಮೋರ್ ಸ್ಪೆಷಲ್ ವರ್ಡ್, ದಟ್ ಈಸ್ ಫ್ರೀ ಎಲೆಕ್ಟ್ರಾನ್ಸ್. ಎಲೆಕ್ಟ್ರಾನ್ಸ್ ಅಂದರೆ ಏನು? ಸೊ ಯು ಮಸ್ಟ್ ನೋ ದ ಈಚ್ ಆ್ಯಂಡ್ ಎವ್ರಿ ಪಾರ್ಟಿಕಲ್ಸ್ ಆನ್ ದ ಅರ್ತ್ ಆರ್ ಮೇಡ್ ಅಪ್ ಆಫ್ ಆಟಮ್ಸ್. ಸೊ ದೀಸ್ ಆಟಮ್ಸ್ ಹ್ಯಾಸ್ ಸೆಂಟ್ರಲಿ ನ್ಯೂಕ್ಲಿಯಸ್. In nucleus, there are two parts, that is proton and neutron.
proton has positively charged and neutron is neutral charge, that means zero charge, but with the same mass. Around the nucleus there is an orbit in which electrons are revolving. So atom has proton and neutron at the center and electrons are revolving around the orbit. So when you are applying some external force or external voltage, these electrons present in the outermost orbit can comes out of the orbit and becomes free. This free electrons is, if it flows in a closed conductor, then it becomes a current. So inonsala heltane, the continuous flow of free electrons in a conductor in a particular direction is called electrical current. Or another definition says the rate of flow of charge. Charge means it is of electron, negative charge. Rate of flow of negative charge in a conductor is called electrical current. The SI unit of this electrical current is ampere. So each and every parameters must be specified with their units. Therefore, the unit of current is ampere. Okay. The instrument used to measure this electrical current is ammeter. The unit is ampere. From the word AM, we can use it as meter, ammeter. So the instrument used to measure electrical current is ammeter. How to represent? So symbol I is always represents the electrical current. So this is a one of the important definitions of an electrical parameter, that is a current. So the continuous flow of free electrons in a conductor in a particular direction is called electrical current. The unit is ampere. The notation is capital letter A. The instrument used to measure electrical current is ammeter. And it is represented as capital letter I. Okay. Next we will go through the next word. EMF. Electromotive force. The force which circulates or tends to circulate the electrical current in an electrical circuit is called electromotive force. Once again, I will tell the definition. The force which circulates or tends to circulate the electrical current in an electrical circuit is called electromotive force. The SI unit of EMF is volts. Then instrument used is voltmeter. So battery source is always is a source which circulates the energy to the circuit. Okay, so outermost orbital iruvanta electron anna ಆರ್ಬಿಟ್ ಅಂದ ಬಿಟ್ಟು ಹೊರ ಬರಬೇಕಾ ಬರುವಂತೆ ಮಾಡಬೇಕಾದ್ರೆ ನೀವು ಎಕ್ಸ್ಟರ್ನಲ್ ಫೋರ್ಸನ್ನು ಅಪ್ಲೈ ಮಾಡಬೇಕು. ಸೊ ಎಕ್ಸ್ಟರ್ನಲ್ ಫೋರ್ಸ್ ಅಂತಂದರೆ ಯಾವುದು? ಅಪ್ಲೈಯಿಂಗ್ ದ ಎಕ್ಸ್ಟರ್ನಲ್ ವೋಲ್ಟೇಜ್. ಸೊ ಅದೆಲ್ಲಿಂದ ಸಿಗ್ತದೆ? ಬ್ಯಾಟ್ರಿ ಸೆಲ್ ದ ಬ್ಯಾಟ್ರಿಯಿಂದ ಸಿಗ್ತದೆ. ಸೊ ಬ್ಯಾಟ್ರಿ ಈಸ್ ಅ ಸೋರ್ಸ್, ದಟ್ ಇಸ್ ಅ ಎಲೆಕ್ಟ್ರೋಮೋಟಿವ್ ಫೋರ್ಸ್. ಓಕೆ, ನೆಕ್ಸ್ಟ್ ಡೆಫಿನಿಷನ್ಸ್ ಯಾವುದು ಅಂತ ಹೇಳಿದರೆ ಪೊಟೆನ್ಷಿಯಲ್ ಡಿಫ್ರೆನ್ಸ್. ಸೊ ಪೊಟೆನ್ಷಿಯಲ್ ಡಿಫ್ರೆನ್ಸ್ ನೋಡಬೇಕು ಅಂತಂದರೆ ಯಾವತ್ತು ಎರಡು ಪಾಯಿಂಟ್ಗಳ ಅವಶ್ಯಕತೆ ಇದೆ. ಸೊ ಇಟ್ ಈಸ್ ದ ಡಿಫ್ರೆನ್ಸ್ ಇನ್ ಎಲೆಕ್ಟ್ರಿಕಲ್ ಪ್ರೆಷರ್ ಬಿಟ್ವೀನ್ ಎನಿ ಟೂ ಪಾಯಿಂಟ್ಸ್ ಇನ್ ಅನ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್. ಸೊ ಇಟ್ ಈಸ್ ದ ಡಿಫ್ರೆನ್ಸ್ ಇನ್ ಎಲೆಕ್ಟ್ರಿಕಲ್ ಪ್ರೆಷರ್ ಬಿಟ್ವೀನ್ ಎನಿ ಟೂ ಪಾಯಿಂಟ್ಸ್.
SI unit volt, instrument yaudu voltmeter. Okay. Next one is electrical voltage. Now common agi use maduvanta word yenu anta helidre voltage. What it means? It is a measure of electrical pressure between two points of an electrical circuits. So yaavude eradu end point gala madhye iruvanta electrical pressure anna measure maadlikke iruvanta instrument iruvantade voltage. So once again, electrical voltage means it is the measure of electrical pressure between two points of an electrical circuit. It's represented as capital letter V and measured in volts. And the instrument used to measure voltage is voltmeter. Gotaita? Next one. Another important term used in electrical terminology is resistance. What it means? It is the opposition offered by the material to the flow of electrical current through it. It is the opposition offered by the material to the flow of electrical current is called resistance. It is represented as capital letter R and it is measured in ohm. The instrument used to measure resistance is ohmmeter. Okay? So resistance andre eno? It is the opposition offered by the material to the flow of electrical current through it. The unit is ohm, meter is ohm meter. So ನಾವಿಷ್ಟರವರೆಗೆ ಏನು ಡೆಫಿನಿಷನ್ಸ್ ಗಳನ್ನು ಕಲ್ತಿದ್ದೇವೆ ಅದನ್ನು ಈ ಅನಲಾಗಿ ಡಯಾಗ್ರಾಮ್ ಅಲ್ಲಿ ರೆಪ್ರೆಸೆಂಟ್ ಮಾಡೋಣ. ಸೊ ಈ ಡಯಾಗ್ರಾಮ್ ಏನನ್ನು ಹೇಳ್ತದೆ? ಇಟ್ಸ್ ಅ ಫ್ಲೋ ಆಫ್ ವಾಟರ್ ಫ್ರಮ್ ಒನ್ ಟ್ಯಾಂಕ್ ಟು ಎನದರ್ ಇಸ್ ಅ ಗುಡ್ ಅನಲಾಗಿ ಫಾರ್ ಅನ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್. And the mathematical relationship between voltage, resistance and current. Okay, ಇಲ್ಲಿ ಎರಡು ಟ್ಯಾಂಕ್ ಅನ್ನು ನೀವು ನೋಡ್ತಾ ಇದ್ದೀರಿ. ಟ್ಯಾಂಕ್ ಎ ಇಸ್ ಫಿಲ್ಡ್ ವಿತ್ ಕಂಪ್ಲೀಟ್ಲಿ ಫಿಲ್ಡ್ ವಿತ್ ವಾಟರ್ ಆ್ಯಂಡ್ ಟ್ಯಾಂಕ್ ಬಿ ಈಸ್ ಕ್ವಾರ್ಟರ್ಲಿ ಫಿಲ್ಡ್ ವಿತ್ ವಾಟರ್. ಓಕೆ, ದೆರ್ ಈಸ್ ಅ ಪೈಪ್ ಇನ್ ವಿಚ್ ದೆರ್ ಈಸ್ ಅ ವಾಲ್ವ್. ಈಗ ವಾಟರ್ ಹೇಗೆ ಫ್ಲೋ ಆಗ್ತದೆ, ನೀರು ಹೇಗೆ ಫ್ಲೋ ಆಗ್ತದೆ, ಬೇಸಿಕ್ ಕಾನ್ಸೆಪ್ಟ್ ಅದು. ಸೊ ವಾಟರ್ ಈಸ್ ಆಲ್ವೇಸ್ ಫ್ಲೋಸ್ ಫ್ರಮ್ ಹೈ ಗ್ರೇಡಿಯಂಟ್ ಟು ಲೋವರ್ ಗ್ರೇಡಿಯಂಟ್. ಇಟ್ ಮೀನ್ಸ್ ಹೈಯರ್ ಪೊಟೆನ್ಷಿಯಲ್ ಟು ಲೋವರ್ ಪೊಟೆನ್ಷಿಯಲ್. ವೆನ್ ಎವರ್ ದಿಸ್ ವ್ಯಾಲ್ವ್ ಈಸ್ ಓಪನ್, ಕಂಪ್ಲೀಟ್ಲಿ ಓಪನ್, ದ ವಾಟರ್ ಈಸ್ ಫ್ಲೋಸ್ ಫ್ರಮ್ ಟ್ಯಾಂಕ್ ಎ ಟು ಟ್ಯಾಂಕ್ ಬಿ. If the valve is completely closed, then water cannot be flow from one tank A to tank B. There is a two extreme condition. When it is completely open, the water is completely full flows into the another one. If valve is completely closed, no water flows. If the valve is half closed, ಸ್ವಲ್ಪ ಓಪನ್ ಇಟ್ಟಿದ್ದೀರಿ, ಏನಾಗ್ತದೆ? ಸೊ ವಾಟರ್ ನಿಧಾನಕ್ಕೆ, ನೀರು ನಿಧಾನಕ್ಕೆ ಒಂದು ಟ್ಯಾಂಕಿಂದ ಇನ್ನೊಂದು ಟ್ಯಾಂಕಿಗೆ ಹೋಗ್ತದೆ. ಸೊ ಇದೇ ಸೇಮ್ ಕಾನ್ಸೆಪ್ಟನ್ನು ನಾವು ಎಲೆಕ್ಟ್ರಿಕಲ್ ಟರ್ಮಿನಾಲಜಿಗೆ ಯೂಸ್ ಮಾಡೋಣ. ಸೊ ಇಲ್ಲಿ ದ ಡಿಫ್ರೆನ್ಸ್ ಇನ್ ದ ವಾಟರ್ ಲೆವೆಲ್ ಈಸ್ ದ ವೋಲ್ಟೇಜ್. ಸೊ ವೋಲ್ಟೇಜ್ ಅಂದರೆ ಏನು? ಇಟ್ ಇಸ್ ಅ ಮೆಷರ್ ಆಫ್ ದ electrical pressure. It is a measure of the electrical pressure between the two. So voltage yavattu high potential in the lower potential ge flow agudu. So voltage indagi high potential in the
ಕರೆಂಟ್ ಅನ್ನೋದು ಲೋವರ್ ಪೊಟೆನ್ಷಿಯಲ್ ಕಡೆ ಮೂವ್ ಆಗ್ತದೆ, ಚಾರ್ಜ್ ಟ್ರಾನ್ಸ್ಫರ್ ಆಗ್ತದೆ. ದಟ್ ಈಸ್ ಅ ಫೋರ್ಸ್. ದ ಡಿಫರೆನ್ಸ್ ಇನ್ ದ ವಾಟರ್ ಲೆವೆಲ್ ದಟ್ ಈಸ್ ಈಕ್ವಲ್ ಟು ವೋಲ್ಟೇಜ್. ಫ್ಲೋ, ಫ್ಲೋ ಅನ್ನೋದು ಯಾವುದಕ್ಕೆ ಹೇಳ್ತೇವೆ? ಕರೆಂಟ್. ದ ಫ್ಲೋ ಆಫ್ ವಾಟರ್ ಬಿಟ್ವೀನ್ ದ ಟ್ಯಾಂಕ್ಸ್ ಈಸ್ ಅ ಕರೆಂಟ್, ಈಕ್ವಲೆಂಟ್ ಟು ಕರೆಂಟ್. ಸೊ ಯಾವಾಗ ದೇರ್ ಇಸ್ ಅ ಪೊಟೆನ್ಷಿಯಲ್, ಎಲೆಕ್ಟ್ರಿಕಲ್ ಪ್ರೆಷರಲ್ಲಿ ಡಿಫ್ರೆನ್ಸ್ ಇದೆ, ಆವಾಗ ಹೈಯರ್ ಪೊಟೆನ್ಷಿಯಲಿಂದ ಲೋವರ್ ಪೊಟೆನ್ಷಿಯಲ್ಗೆ ಕರೆಂಟ್ ಫ್ಲೋ ಆಗ್ತದೆ. ಅಪೋಸಿಷನ್ಸ್ ಯಾವುದಾಗ್ತದೆ? ವಾಲ್ವ್ ಅನ್ನೋದು ಅಪೋಸಿಷನ್ ಅನ್ನು ಕೊಡುವಂಥದ್ದು. ಸೊ ದ ವ್ಯಾಲ್ ದಟ್ ಲಿಮಿಟ್ಸ್ ದ ಅಮೌಂಟ್ ಆಫ್ ವಾಟರ್. ಸೊ ಸಿಮಿಲರ್ಲಿ ಇನ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ರೆಸಿಸ್ಟೆನ್ಸ್ ಈಸ್ ದ ಪ್ಯಾರಾಮೀಟರ್ ವಿಚ್ ಅಪೋಸ್ ದ ಫ್ಲೋ ಆಫ್ ಕರೆಂಟ್. ದಿಸ್ ಈಸ್ ಅ ಸಿಂಪಲ್ ಕಾನ್ಸೆಪ್ಟ್, ನಿಮಗೆ ನೆನ್ಪಿಟ್ಕೊಳ್ಬೇಕಾಗಿರೋದು ಇಷ್ಟೇ. ಸೊ ವೋಲ್ಟೇಜ್ ಇರಬೇಕು ಅಂತಾದರೆ ಅಲ್ಲಿ ಎರಡು ಪಾಯಿಂಟ್ಗಳ ಮಧ್ಯೆ ವೋಲ್ಟೇಜ್ ಡಿಫ್ರೆನ್ಸ್ ಇರಲೇಬೇಕು. ವೋಲ್ಟೇಜ್ ಡಿಫ್ರೆನ್ಸ್ ಇದ್ದಾಗ ಬಿಕಾಸ್ ಆಫ್ ದ ಪೊಟೆನ್ಷಿಯಲ್ ದ ಕರೆಂಟ್ ಫ್ಲೋಸ್. ದ ರೆಸಿಸ್ಟೆನ್ಸ್ ವಿಲ್ ಅಪೋಸ್ ದ ಫ್ಲೋ ಆಫ್ ಕರೆಂಟ್. ಲೆಟ್ಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಒನ್. ಹೌ ದ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಲುಕ್ಸ್ ಲೈಕ್. ಸೊ ಫ್ರಮ್ ದ ಫಿಗರ್ ಯು ಕ್ಯಾನ್ ಮೇಕ್ ಔಟ್ ದೇರ್ ಇಸ್ ಅ ಬ್ಯಾಟ್ರಿ ವಿಚ್ ಈಸ್ ದ ರೆಪ್ರೆಸೆಂಟೇಷನ್ ಆಫ್ ಎನ್ EMF ಸೋರ್ಸ್ ವಿಚ್ ಸರ್ಕ್ಯುಲೇಟ್ಸ್ ಎಲೆಕ್ಟ್ರಿಕಲ್ ಕರೆಂಟ್ ಟು ದ ಸರ್ಕ್ಯೂಟ್. ದೆನ್ ದೇರ್ ಈಸ್ ಅ ಲೈಟ್ ಆರ್ ಬಲ್ಬ್ ದಟ್ ಈಸ್ ಕಾಮನ್ಲಿ ಕಾಲ್ಡ್ ಆಸ್ ಲೋಡ್. ಸೊ ವೆನ್ ಎವರ್ ದ ಸರ್ಕ್ಯೂಟ್ ಈಸ್ ಕಂಪ್ಲೀಟ್, ಸರ್ಕ್ಯೂಟ್ ಈಸ್ ಕ್ಲೋಸ್ಡ್, ದ ಕರೆಂಟ್ ಫ್ಲೋಸ್ ಥ್ರೂ ದ ಸರ್ಕ್ಯೂಟ್. ಕಂಡಕ್ಟರ್ ದಟ್ ಈಸ್ ಅ ವೈಯರ್, ವೈಯರ್ ಹಿಯರ್ ಯೂಸ್ಡ್ ಆಸ್ ಟು ಕನೆಕ್ಟ್ ದ ಪವರ್ ಸೋರ್ಸ್ ಟು ದ ಲೋಡ್. ಸ್ವಿಚ್, ದೇರ್ ಈಸ್ ಒನ್ ಮೋರ್ ಆಪ್ಷನ್, ದೇರ್ ಈಸ್ ಅ ಸ್ವಿಚ್. ಇಫ್ ದ ಸ್ವಿಚ್ ಈಸ್ ಕ್ಲೋಸ್ಡ್ ದೆನ್ ದ ಪಾತ್ ಕಂಪ್ಲೀಟ್ಸ್ ದ ಕರೆಂಟ್ ಫ್ಲೋಸ್ ಫ್ರಮ್ ಬ್ಯಾಟ್ರಿ ಟು ದ ಲೋಡ್. ಇಫ್ ದ ಸ್ವಿಚ್ ಈಸ್ ಓಪನ್ ದೆನ್ ನೋ ಕರೆಂಟ್ ಫ್ಲೋಸ್ ಥ್ರೂ ದ ಸರ್ಕ್ಯೂಟ್. ಓಕೆ, ಇನ್ ಆರ್ಡರ್ ಟು ದ ಕರೆಂಟ್ ಟು ಫ್ಲೋ ಇನ್ ದ ಸರ್ಕ್ಯೂಟ್ ದ ಪಾತ್ ಮಸ್ಟ್ ಬಿ ಕ್ಲೋಸ್ಡ್. ಕ್ಲೋಸ್ಡ್ ಪಾತ್ ಕ್ಯಾನ್ ಸರ್ಕ್ಯುಲೇಟ್ ಕರೆಂಟ್. ಲೆಟ್ಸ್ ಮೂವ್ ಟು ದ ನೆಕ್ಸ್ಟ್. ವಾಟ್ ಆರ್ ದ ಡಿಫ್ರೆಂಟ್ ಮೀಟರ್ಸ್ ಯೂಸ್ ಟು ಮೆಷರ್ ದ ಡಿಫ್ರೆಂಟ್ ಎಲೆಕ್ಟ್ರಿಕಲ್ ಕ್ವಾಂಟಿಟೀಸ್? ಸೊ ಅದರ್ ದೆನ್ ವೋಲ್ಟೇಜ್, ಕರೆಂಟ್ ಆ್ಯಂಡ್ ರೆಸಿಸ್ಟೆನ್ಸ್, ವಾಟ್ ಆರ್ ದ ಮೀಟರ್ಸ್ ಆರ್ ಯೂಸ್ಡ್? ಸೊ ರೆಸಿಸ್ಟೆನ್ಸ್, ಆಸ್ ವಿ ನೋ ದಟ್ ಇಸ್ ಅ ಯೂನಿಟ್ ಈಸ್ ಓಮ್. ಇನ್ಸ್ಟ್ರೂಮೆಂಟ್ ಯೂಸ್ಡ್ ಆರ್ ಓಮ್ ಮೀಟರ್, ಮಲ್ಟಿಮೀಟರ್ ಆ್ಯಂಡ್ ಮೆಗ್ಗರ್. ವೋಲ್ಟೇಜ್ ದ ಯೂನಿಟ್ ಈಸ್ ವೋಲ್ಟ್ಸ್, ದ ಇನ್ಸ್ಟ್ರೂಮೆಂಟ್ಸ್ ಈಸ್ ವೋಲ್ಟ್ ಮೀಟರ್ ಆ್ಯಂಡ್ ಮಲ್ಟಿಮೀಟರ್. ಹಿಯರ್ ವೋಲ್ಟ್ ಮೀಟರ್ ಈಸ್ ಇನ್ ಟರ್ಮ್ಸ್ ಆಫ್ ಅನಲಾಗ್ ಮೀಟರ್, ಮಲ್ಟಿಮೀಟರ್ ಆರ್ ಇನ್ ಡಿಜಿಟಲ್. ಇನ್ ಬೋತ್ ದ ವೇ ಯು ಕ್ಯಾನ್ ಮೆಷರ್ ದ ವೋಲ್ಟೇಜ್ ಆಫ್ ಕರೆಂಟ್ ಆರ್ ದ ರೆಸಿಸ್ಟೆನ್ಸ್. ನೆಕ್ಸ್ಟ್ ಥರ್ಡ್ ಒನ್ ಈಸ್ ದ ಕರೆಂಟ್, ಅಬ್ರಿವಿಯೇಷನ್ ಈಸ್ ಐ. ದ ಯೂನಿಟ್ ಈಸ್ ಆಂಪಿಯರ್. ದ ಇನ್ಸ್ಟ್ರೂಮೆಂಟ್ ಈಸ್ ಎಮಿಟರ್ ಆರ್ ಮಲ್ಟಿಮೀಟರ್. ಎಲೆಕ್ಟ್ರಿಕಲ್ ಪವರ್, ದ ಯೂನಿಟ್ ಈಸ್ ವ್ಯಾಟ್, ಮೀಟರ್ ಈಸ್ ವ್ಯಾಟ್ ಮೀಟರ್. ಎಲೆಕ್ಟ್ರಿಕಲ್ ಎನರ್ಜಿ, ದ ಯೂನಿಟ್ ಈಸ್ ಜೌಲ್ಸ್ ಆರ್ ಕಿಲೋವ್ಯಾಟ್ ಹವರ್ ಮೀಟರ್, ಕಿಲೋವ್ಯಾಟ್ ಹವರ್. ದ ಇನ್ಸ್ಟ್ರೂಮೆಂಟ್ ಈಸ್ ಎನರ್ಜಿ ಮೀಟರ್, ದಟ್ ಈಸ್ ಕಿಲೋವ್ಯಾಟ್ ಹವರ್ ಮೀಟರ್. ಇಂಡಕ್ಟೆನ್ಸ್, ಯೂನಿಟ್ ಈಸ್ ಹೆನ್ರಿ, ಮೀಟರ್ ಈಸ್ LCR. ಕೆಪಾಸಿಟೆನ್ಸ್, ಯೂನಿಟ್ ಈಸ್ ಫ್ಯಾರಡ್ಸ್, ಮೀಟರ್ ಈಸ್ LCR ಮೀಟರ್. ಸೊ ದಿಸ್ ವಿಲ್ ಕಮ್ ಇನ್ ದ ಫರ್ದರ್ ಸೆಷನ್ಸ್. ಲೆಟ್ ಅಸ್ ಮೂವ್ ಆನ್ ಟು ದ ಎನದರ್ ಟರ್ಮಿನಾಲಜಿ, ಆಲ್ಟರ್ನೇಟಿಂಗ್ ಕರೆಂಟ್ ಆ್ಯಂಡ್ ಡೈರೆಕ್ಟ್ ಕರೆಂಟ್, ಕಾಮನ್ಲಿ ಕಾಲ್ಡ್ ಆಸ್ AC, ಆಲ್ಟರ್ನೇಟಿಂಗ್ ಕರೆಂಟ್, DC, ಡೈರೆಕ್ಟ್ ಕರೆಂಟ್.
ಏನು ಹಾಗಂದ್ರೆ ಆಲ್ಟರ್ನೇಟಿಂಗ್ ಕರೆಂಟ್ ದ ಕರೆಂಟ್ ವಿಚ್ ಚೇಂಜಸ್ ಇಟ್ಸ್ ಡೈರೆಕ್ಷನ್ಸ್ ಪೀರಿಯಾಡಿಕಲಿ ದ ಕರೆಂಟ್ ವಿಚ್ ಚೇಂಜಸ್ ಇಟ್ಸ್ ಡೈರೆಕ್ಷನ್ಸ್ ಪೀರಿಯಾಡಿಕಲಿ ದೇರ್ ಮ್ಯಾಗ್ನಿಟ್ಯೂಡ್ ಆ್ಯಂಡ್ ಪೊಲಾರಿಟಿ ಆಲ್ಸೋ ಚೇಂಜ್ ಅಲಾಂಗ್ ವಿತ್ ದ ಟೈಮ್ ಡ್ಯೂರಿಂಗ್ ಪಾಸಿಟಿವ್ ಹಾಫ್ ಸೈಕಲ್ ಇಟ್ ಈಸ್ ಇನ್ ಪಾಸಿಟಿವ್ ಸೈಡ್ ವ್ಯಾಲ್ಯೂ ಪಾಸಿಟಿವ್ ಮ್ಯಾಗ್ನಿಟ್ಯೂಡ್ ಇನ್ ಡ್ಯೂರಿಂಗ್ ದ ನೆಗೆಟಿವ್ ಸೈಕಲ್ ಇಟ್ ಹ್ಯಾಸ್ ನೆಗೆಟಿವ್ ಮ್ಯಾಗ್ನಿಟ್ಯೂಡ್ ಸೊ ಒಂದು ವೇಳೆ ಕರೆಂಟ್ ಪಾಸಿಟಿವ್ ಸೈಡಲ್ಲಿದ್ದರೆ ಪ್ಲಸ್ ಐ ನೆಗೆಟಿವ್ ಸೈಕಲಲ್ಲಿದ್ದರೆ ಇಟ್ ಬಿಕಮ್ ಮ್ಯಾಗ್ನಿಟ್ಯೂಡ್ ಬಿಕಮ್ಸ್ ಮೈನಸ್ ಐ ಸೊ ಮ್ಯಾಗ್ನಿಟ್ಯೂಡ್ ಒಂದ್ಸಲ ಪ್ಲಸ್ ವ್ಯಾಲ್ಯೂ ಪ್ಲಸ್ ಐ ಆ್ಯಂಡ್ ಇನ್ ಅದರ್ ಮೈನಸ್ ಐ ಬೋತ್ ದ ವ್ಯಾಲ್ಯೂಸ್ ಆರ್ ಡಿಫ್ರೆಂಟ್ ಡೈರೆಕ್ಷನು ಚೇಂಜ್ ಆಗ್ತದೆ ಸೊ ಆಲ್ ದ ಪವರ್ ಸ್ಟೇಷನ್ಸ್ ಜನರೇಟ್ಸ್ ಎಲೆಕ್ಟ್ರಿಸಿಟಿ ಇನ್ ಆಲ್ಟರ್ನೇಟಿಂಗ್ ಮ್ಯಾನರ್ ಓಕೆ ದೀಸ್ ಆರ್ ಸ್ಟೋ ದೀಸ್ ಎನರ್ಜಿ ದೀಸ್ ಎಲೆಕ್ಟ್ರಿಕಲ್ ಎನರ್ಜಿ ಆರ್ ಎಲೆಕ್ಟ್ರಿಸಿಟಿ ಆರ್ ಆಲ್ವೇಸ್ ಇನ್ ಎ ಸಿ ಫಾರ್ಮ್ ಆ್ಯಂಡ್ ಇಟ್ ಕ್ಯಾನ್ ನಾಟ್ ಬಿ ಸ್ಟೋರ್ಡ್ ಸೊ ಡಿಪೆಂಡಿಂಗ್ ಅಪಾನ್ ದ ರಿಕ್ವೈರ್ಮೆಂಟ್ಸ್ ಎಲೆಕ್ಟ್ರಿಸಿಟೀಸ್ ಆರ್ ಜನರೇಟೆಡ್ ಎಟ್ ದ ಪವರ್ ಸ್ಟೇಷನ್ ಓಕೆ ನೆಕ್ಸ್ಟ್ ಮೂವ್ ಆನ್ ಟು ದ ನೆಕ್ಸ್ಟ್ ಡೆಫಿನೇಷನ್ ದಟ್ ಈಸ್ ಡೈರೆಕ್ಟ್ ಕರೆಂಟ್ ದ ಕಂಟಿನ್ಯೂಸ್ ಫ್ಲೋ ಆಫ್ ಫ್ರೀ ಎಲೆಕ್ಟ್ರಾನ್ಸ್ ಇನ್ ಎ ಕಂಡಕ್ಟರ್ ಇನ್ ಎ ಪರ್ಟಿಕ್ಯುಲರ್ ಡೈರೆಕ್ಷನ್ ಈಸ್ ಕಾಲ್ಡ್ ಆಸ್ ಎಲೆಕ್ಟ್ರಿಕಲ್ ಕರೆಂಟ್ ಅಂತ ನಾವು ಡೆಫಿನೇಷನನ್ನು ಕಲ್ತಿದ್ದೇವೆ ಸೊ ನಾವಲ್ಲಿ ಏನು ಪರ್ಟಿಕ್ಯುಲರ್ ಡೈರೆಕ್ಷನ್ ಅಂತ ಹೇಳಿದ್ದೇವೆ ದ್ಯಾಟ್ ಸೇಸ್ ಇಟ್ಸ್ ಅ ಡೈರೆಕ್ಟ್ ಕರೆಂಟ್ ಇಟ್ ಹ್ಯಾಸ್ ಅ ಸ್ಟ್ರೈಟ್ ಲೈನ್ ಸೊ ವೆನ್ ದ ಎಲೆಕ್ಟ್ರಿಕಲ್ ಚಾರ್ಜ್ ಇನ್ಸೈಡ್ ದ ಕಂಡಕ್ಟರ್ ಫ್ಲೋಸ್ ಇನ್ ಒನ್ ಡೈರೆಕ್ಷನ್ ಸಚ್ ಟೈಪ್ ಆಫ್ ಕರೆಂಟ್ ಈಸ್ ಕಾಲ್ಡ್ ಡೈರೆಕ್ಟ್ ಕರೆಂಟ್ ದ ಮ್ಯಾಗ್ನಿಟ್ಯೂಡ್ ಆಫ್ ದ ಡೈರೆಕ್ಟ್ ಕರೆಂಟ್ ಇಸ್ ಆಲ್ವೇಸ್ ರಿಮೈನ್ಸ್ ಕಾನ್ಸ್ಟೆಂಟ್ ಇಟ್ ಈಸ್ ಆಲ್ವೇಸ್ ಎ ಸ್ಟ್ರೈಟ್ ಲೈನ್ ವಾಟ್ ಅಬೌಟ್ ದ ಫ್ರೀಕ್ವೆನ್ಸಿ ಫ್ರೀಕ್ವೆನ್ಸಿ ಇಸ್ ಝೀರೋ ಬಿಕಾಸ್ ಆಲ್ಟರ್ನೇಟಿಂಗ್ ಕರೆಂಟ್ ಹ್ಯಾಸ್ 50 ಹರ್ಟ್ಸ್ ಸೊ ವಾಟ್ ಎವರ್ ದ ಎಲೆಕ್ಟ್ರಿಸಿಟಿ ಜನರೇಟ್ಸ್ ಎಟ್ ದ ಪವರ್ ಸ್ಟೇಷನ್ ಈಸ್ ಆಲ್ವೇಸ್ ಎಟ್ 50 ಹರ್ಟ್ಸ್ ಬಟ್ ಡೈರೆಕ್ಟ್ ಕರೆಂಟ್ ಹ್ಯಾಸ್ ಝೀರೋ ಫ್ರೀಕ್ವೆನ್ಸಿ ವೇರ್ ಇಟ್ ಈಸ್ ಯೂಸ್ಡ್ ಸೊ ದಿಸ್ ಡೈರೆಕ್ಟ್ ಕರೆಂಟ್ ಈಸ್ ಯೂಸ್ಡ್ ಇನ್ ಸೆಲ್ ಫೋನ್ಸ್ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಬಿಲ್ಡಿಂಗ್ ಆ್ಯಂಡ್ ಎಲೆಕ್ಟ್ರಾನಿಕ್ ಇನ್ಸ್ಟ್ರೂಮೆಂಟ್ಸ್ ನೆಕ್ಸ್ಟ್ ಮೂವ್ ಆನ್ ಟು ದ ಎಕ್ವಿಪ್ಮೆಂಟ್ಸ್ ಯೂಸ್ಡ್ ಇನ್ ದ ಲ್ಯಾಬೋರೇಟ್ರೀಸ್ ಪವರ್ ಸಪ್ಲೈಸ್ ಯೂಸ್ಡ್ ಇನ್ ದ ಲ್ಯಾಬ್ ಸೊ ನಾವು ಯಾವುದೇ ಒಂದು ಎಲೆಕ್ಟ್ರಿಕಲ್ ಎಕ್ಸ್ಪರಿಮೆಂಟ್ ಮಾಡಬೇಕು ಅಂತಂದರೆ ನಿಮಗೆ ಅಲ್ಲಿ ಸೋರ್ಸ್ನ ಅವಶ್ಯಕತೆ ಇದೆ ಸೊ ಬಿಕಾಸ್ ಸೋರ್ಸ್ ಈಸ್ ದ ಒನ್ ವಿಚ್ ಸರ್ಕ್ಯುಲೇಟ್ಸ್ ಕರೆಂಟ್ ಇನ್ ಅ ಕ್ಲೋಸ್ಡ್ ಲೂಪ್ ಓಕೆ ಏನೆಲ್ಲ ಇನ್ಸ್ಟ್ರೂಮೆಂಟನ್ನು ಎಲೆಕ್ಟ್ರಾನಿಕ್ ಡಿವೈಸಸನ್ನು ಯೂಸ್ ಮಾಡ್ತಾರೆ ನೋಡು ಸೊ ಪವರ್ ಸಪ್ಲೈ ಈಸ್ ಆನ್ ಎಲೆಕ್ಟ್ರಿಕಲ್ ಡಿವೈಸ್ ದಟ್ ಸಪ್ಲೈಸ್ ಎಲೆಕ್ಟ್ರಿಕಲ್ ಪವರ್ ಟು ದ ಎಲೆಕ್ಟ್ರಿಕಲ್ ಲೋಡ್ ಸೊ ಮೇನ್ ಪ್ರೈಮರಿ ಫಂಕ್ಷನ್ ಈಸ್ ಟು ಕನ್ವರ್ಟ್ ಎಲೆಕ್ಟ್ರಿಕ್ ಕರೆಂಟ್ ಫ್ರಮ್ ಅ ಸೋರ್ಸ್ ಟು ದ ಕರೆಕ್ಟ್ ವೋಲ್ಟೇಜ್ ಕರೆಂಟ್ ಆ್ಯಂಡ್ ಫ್ರೀಕ್ವೆನ್ಸಿ ಟು ಪವರ್ ದ ಲೋಡ್ ಸೊ ಯಾವುದೇ ಒಂದು ಲೋಡ್ಗೆ ಸಪ್ಲೈ ಬರಬೇಕು ಅಂತಂದರೆ ಪವರ್ ಬರಬೇಕು ಅಂತಂದರೆ ಪ್ರಾಪರ್ ವೋಲ್ಟೇಜ್ ಪ್ರಾಪರ್ ಕರೆಂಟ್ ಪ್ರಾಪರ್ ಫ್ರೀಕ್ವೆನ್ಸಿ ಅವಶ್ಯಕತೆ ಇದೆ ಆವಾಗ ಮಾತ್ರ ನಿಮಗೆ ಬೇಕಾಗುವಂಥ ರಿಕ್ವೈರ್ಡ್ ಲೋಡನ್ನು ಪಡೀಲಿಕ್ಕೆ ಸಾಧ್ಯ ಇದೆ ಸೊ ಆ ಲೋಡಿಗೆ ಪವರ್ ಬರಬೇಕು ಅಂತಂದರೆ ನೀವು ಯೂಸ್ ಮಾಡುವಂಥ ಸೋರ್ಸು ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ ಸೊ ಯಾವುದೆಲ್ಲ ಇದೆ ಟೈಪ್ಸ್ ಆಫ್ ಪವರ್ ಸಪ್ಲೈಸ್ ದಟ್ ಈಸ್ ಡಿಸಿ ರೆಗ್ಯುಲೇಟೆಡ್ ಪವರ್ ಸಪ್ಲೈ ನಮ್ಮ ಲ್ಯಾಬ್ಗಳಲ್ಲಿ ನಾವು ಯೂಸ್ ಮಾಡುವಂಥ ಕಾಮನ್ ಪವರ್ ಸಪ್ಲೈಸ್ ಯಾವುದು ಅಂತ ಹೇಳಿದರೆ ಆರ್ ಪಿ ಎಸ್ ರೆಗ್ಯುಲೇಟೆಡ್ ಪವರ್ ಸಪ್ಲೈಸ್ ಎ ಸಿ ಪವರ್ ಸಪ್ಲೈಸ್ ಎ ಸಿ ಅಡಾಪ್ಟರ್ಸ್ ಸೊ
regulated power supply ಅಂದ್ರೆ ಏನು ದಿಸ್ ಇಸ್ ಆಕ್ಚುಲಿ ಎ ಎಲೆಕ್ಟ್ರಾನಿಕ್ ಡಿವೈಸ್ ಫ್ರಮ್ ದ ಮೇನ್ ಔಟ್ಲೆಟ್ 230 ವೋಲ್ಟ್ಸ್ ಬರ್ತದೆ ಸಿಂಗಲ್ ಫೇಸ್ 230 ವೋಲ್ಟ್ ಸಪ್ಲೈ ನಮಗೆ ಸಿಗುವಂಥದ್ದು ಆ 230 ವೋಲ್ಟ್ ಸಪ್ಲೈ ಅನ್ನೋದು ಈ ಎಲೆಕ್ಟ್ರಾನಿಕ್ ಡಿವೈಸಿಗೆ ಬರ್ತದೆ ಆ ಡಿವೈಸಲ್ಲಿ ಆ ಡಿವೈಸ್ನ ಒಳಗೆ ತುಂಬ ಕಂಪೊನೆಂಟ್ಸ್ಗಳಿದ್ದಾವೆ ಸೊ ಏನು ಮಾಡ್ತದೆ ಸೊ ನಮಗೆ ಬೇಕಾಗುವಂಥದ್ದು ಡಿ ಸಿ 30 ವೋಲ್ಟ್ ಅಂತ ಆದರೆ ಸೊ ಅದರ ಒಳಗೆ ಒಂದು ಟ್ರಾನ್ಸ್ಫಾರ್ಮರ್ ಇದೆ ಸೊ ವಾಟ್ ಇಟ್ ವಿಲ್ ಡೂ ಇಟ್ ಟ್ರಾನ್ಸ್ಫರ್ಸ್ ಎನರ್ಜಿ ಫ್ರಮ್ ಒನ್ ಸರ್ಕ್ಯೂಟ್ ಟು ಎನದರ್ ಸರ್ಕ್ಯೂಸ್ 230 ವೋಲ್ಟ್ ಎನರ್ಜಿಯನ್ನು ಅದು 30 ವೋಲ್ಟ್ ಎ ಸಿ ಆಗಿ ಟ್ರಾನ್ಸ್ಫರ್ ಮಾಡ್ತದೆ ಸ್ಟೆಪ್ ಡೌನ್ ಮಾಡಿ ಎನರ್ಜಿಯನ್ನು ಟ್ರಾನ್ಸ್ಫರ್ ಮಾಡ್ತದೆ ಸೊ 30 ವೋಲ್ಟ್ ಎ ಸಿಯನ್ನು ಬ್ರಿಡ್ಜ್ ರೆಕ್ಟಿಫೈಯರನ್ನು ಯೂಸ್ ಮಾಡಿಕೊಂಡು 30 ವೋಲ್ಟ್ ಎ ಸಿಯನ್ನು 30 ವೋಲ್ಟ್ ಡಿ ಸಿ ಆಗಿ ಕನ್ವರ್ಟ್ ಮಾಡಲಿಕ್ಕಾಗ್ತದೆ ಅದರ ನಂತರ ಒಂದು ಫಿಲ್ಟರ್ ಬರ್ತದೆ ಇಟ್ ವಿಲ್ ರಿಮೂವ್ಸ್ ಆಲ್ ದ ಅನ್ವಾಂಟೆಡ್ ಸಿಗ್ನಲ್ಸ್ ಆ್ಯಂಡ್ ಗಿವ್ಸ್ ಟು ಪ್ಯೂರ್ ಡಿ ಸಿ ವೋಲ್ಟೇಜ್ ಸೊ 230 ವೋಲ್ಟ್ ಸಪ್ಲೈ ಇದ್ದದ್ದು ಟ್ರಾನ್ಸ್ಫಾರ್ಮರಲ್ಲಿ 30 ವೋಲ್ಟ್ ಎ ಸಿ ಆಗಿದೆ ಆ 30 ವೋಲ್ಟ್ ಎ ಸಿ ಅನ್ನೋದು ರೆಕ್ಟಿಫೈಯರಲ್ಲಿ 30 ವೋಲ್ಟ್ ಡಿ ಸಿ ಆಗಿದೆ ಡಿ ಸಿ ನೆಕ್ಸ್ಟ್ ಫಿಲ್ಟರ್ ಆಗಿ ಪ್ಯೂರ್ ವೋಲ್ಟೇಜ್ ಆಗಿ ಬರುವಂಥದ್ದು ಸೊ ಈ ಆರ್ ಪಿ ಎಸ್ ಅನ್ನು ನಾವೆಲ್ಲ ಲ್ಯಾಬ್ಗಳಲ್ಲಿ ಯೂಸ್ ಮಾಡ್ತೇವೆ ಸಿಮಿಲರ್ಲಿ ಎ ಸಿ ಪವರ್ ಸಪ್ಲೈಸ್ ಸೇಮ್ ಎ ಸಿ ಪವರ್ ಸಪ್ಲೈ ಟಿಪಿಕಲಿ ಟೇಕ್ಸ್ ವೋಲ್ಟೇಜ್ ಫ್ರಮ್ ಅ ವಾಲ್ ಔಟ್ಲೆಟ್ ಆ್ಯಂಡ್ ಯೂಸಸ್ ಎ ಟ್ರಾನ್ಸ್ಫಾರ್ಮರ್ ಟು ಸ್ಟೆಪ್ ಅಪ್ ಆರ್ ಸ್ಟೆಪ್ ಡೌನ್ ದ ವೋಲ್ಟೇಜ್ ಟು ದ ಡಿಸೈರ್ ವೋಲ್ಟೇಜ್ ಸಮ್ ಫಿಲ್ಟರಿಂಗ್ ಮೇ ಟೇಕ್ಸ್ ಪ್ಲೇಸ್ ಆಸ್ ವೆಲ್ AC ಅಡಾಪ್ಟರ್ಸ್ ನೀವು ನೋಡಿದ್ದೀರಿ ಇದೆಲ್ಲಿ ಯೂಸ್ ಮಾಡ್ತಾರೆ ನಮ್ಮೆಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳನ್ನು ಚಾರ್ಜ್ ಮಾಡಬೇಕು ಅಂತಾದರೆ ನಾವು ಈ ಥರದ ಎ ಸಿ ಅಡಾಪ್ಟರ್ಗಳನ್ನು ಯೂಸ್ ಮಾಡ್ತೇವೆ ಆ್ಯಂಡ್ ಎ ಸಿ ಅಡ್ ಏನು ಹಾಗಂದರೆ ಎ ಸಿ ಅಡಾಪ್ಟರ್ ಈಸ್ ಅ ಪವರ್ ಸಪ್ಲೈ ಬಿಲ್ಟ್ ಇನ್ ಟು ಆ್ಯಂಡ್ ಎ ಸಿ ಮೀನ್ಸ್ ಪವರ್ ಪ್ಲಾಗ್ ಸೊ ಮಲ್ಟಿಪಲ್ ಔಟ್ಪುಟ್ಸನ್ನು ಸಹ ತಗೋಬೋದು ಸೊ ಮೇನ್ ಇಂಟೆನ್ಷನ್ ಈಸ್ ಟು ಚಾರ್ಜ್ ಆ್ಯಂಡ್ ಎಲೆಕ್ಟ್ರಾನಿಕ್ ಡಿವೈಸಸ್ ನೆಕ್ಸ್ಟ್ ವಿ ವಿಲ್ ಮೂವ್ ಆನ್ ಟು ದ ಮೆಷರಿಂಗ್ ಇನ್ಸ್ಟ್ರೂಮೆಂಟ್ಸ್ ಸೊ ಯಾವುದೆಲ್ಲ ಇನ್ಸ್ಟ್ರೂಮೆಂಟ್ಗಳನ್ನು ಯೂಸ್ ಮಾಡ್ತಾರೆ ಸೊ ಈಗ ನಾವು ನೋಡ್ತಾ ಇರುವಂಥದ್ದು ಡಿಜಿಟಲ್ ಮಲ್ಟಿಮೀಟರ್ ಸೊ ಇಲ್ಲಿ ನಾವು ರೆಸಿಸ್ಟೆನ್ಸನ್ನು ನಾವು ರೆಪ್ರೆಸೆಂಟ್ ಮಾಡಿದ್ದೇವೆ ಓಮ್ ಮೀಟರನ್ನು ತೋರಿಸಿದ್ದೇವೆ ಆರ್ ಒನ್ ಆರ್ ಟು ಆರ್ ತ್ರೀ ಅಂತ ಇದೆ ಸೊ ಓಮ್ ಮೀಟರ್ ಈಸ್ ಆನ್ ಇನ್ಸ್ಟ್ರೂಮೆಂಟ್ ಡಿಸೈನ್ ಟು ಮೆಷರ್ ರೆಸಿಸ್ಟೆನ್ಸ್ ಸೊ ಈ ರೆಸಿಸ್ಟೆನ್ಸನ್ನು ನೀವು ಸರ್ಕ್ಯೂಟಲ್ಲಿ ಕನೆಕ್ಟ್ ಮಾಡಿದ್ದೀರಿ ವ್ಯಾಲ್ಯೂಸ್ ನೀವು ಸರ್ಕ್ಯೂಟಲ್ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿ ಆದ ನಂತರ ಆ ಒಂದು ಪರ್ಟಿಕ್ಯುಲರ್ ರೆಸಿಸ್ಟೆನ್ಸ್ನ ವ್ಯಾಲ್ಯೂ ನೋಡಬೇಕು ಅಂತಂದರೆ ಯು ಮಸ್ಟ್ ರಿಮೂವ್ ದ ರೆಸಿಸ್ಟೆನ್ಸ್ ಫ್ರಮ್ ದ ಸರ್ಕ್ಯೂಟ್ ಆ್ಯಂಡ್ ಕನೆಕ್ಟ್ ಆ್ಯಸ್ ಶೋನ್ ಇನ್ ದ ಫಿಗರ್ ಸೊ ಮಲ್ಟಿಮೀಟರನ್ನು ನೀವು ಆ ರೆಸಿಸ್ಟೆನ್ಸಿನ ಎರಡು ಲೀಡ್ಸಿಗೆ ಹಿಡಿದು ವ್ಯಾಲ್ಯೂವನ್ನು ಚೆಕ್ ಮಾಡಬೇಕು ವರ್ಕಿಂಗ್ ಸರ್ಕ್ಯೂಟಲ್ಲಿ ನೀವು ರೆಸಿಸ್ಟೆನ್ಸನ್ನು ಮೆಷರ್ ಮಾಡಲಿಕ್ಕೆ ಆಗೋದಿಲ್ಲ ಅಂಡರ್ಸ್ಟುಡ್ ನೆಕ್ಸ್ಟ್ ಒನ್ ಎಮಿಟರ್ ಎಮಿಟರ್ ಈಸ್ ಅ ಇನ್ಸ್ಟ್ರೂಮೆಂಟ್ ಯೂಸ್ ಟು ಮೆಷರ್ ಕರೆಂಟ್ ನಮ್ಮ ಸ್ಲೈಡಿನ ಲೆಫ್ಟ್ ಸೈಡಲ್ಲಿ ತೋರಿಸ್ತಾ ಇರುವಂಥದ್ದು ಎಮಿಟರ್ ಇಸ್ ಅನಲಾಗ್ ಎಮಿಟರ್ ಎರಡು ಟರ್ಮಿನಲ್ಸ್ ಇರ್ತದೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ದಿಸ್ ಎಮಿಟರ್ ಶುಡ್ ಆಲ್ವೇಸ್ ಕನೆಕ್ಟ್ ಇನ್ ಸೀರೀಸ್ ವಿತ್ ದ ಸರ್ಕ್ಯೂಟ್ ಸೊ ಎಮಿಟ್ ಇನ್ ದಿಸ್ ಎಮಿಟರ್ ಈಸ್ ಕನೆಕ್ಟೆಡ್ ಇನ್ ಸೀರೀಸ್ ವಿತ್ ರೆಸಿಸ್ಟೆನ್ಸ್ ಆರ್ ಒನ್ ಆ್ಯಂಡ್ ಇಟ್ ಮೆಷರ್ಸ್ ಕರೆಂಟ್ ಥ್ರೂ ಆರ್ ಒನ್ ಆ್ಯಂಡ್ ಆರ್ ಟು ಸೊ ಬ್ಯಾಟ್ರಿಯಿಂದ ಹೊರಟದ್ದು ಎಮಿಟರಿನ ಒಂದು ಲೀಡ್ ಪಾಸಿಟಿವ್ ಲೀಡ್ಗೆ ನೆಗೆಟಿವ್ ಇಂದ ನೀವು ರೆಸಿಸ್ಟೆನ್ಸಿ ಕೊಡಬೇಕು ದೆನ್ ದ ಪಾತ್ ಕಂಪ್ಲೀಟ್ಸ್ ಇಟ್ ಈಸ್ ಅ ಕ್ಲೋಸ್ಡ್ ಸರ್ಕ್ಯೂಟ್ಸ್ ಸೊ ದೇರ್ ಫೋರ್ ಎಮಿಟರ್ ಮಸ್ಟ್ ಬಿ ಕನೆಕ್ಟೆಡ್ ಇನ್ ಸೀರೀಸ್ ವಿತ್ ದ ಲೋಡ್
नेक्स्ट वोल्ट मीटर. इट इज एन इंस्ट्रूमेंट यूज टू मेजर द इलेक्ट्रिकल पोटेंशियल डिफरेंस बिटवीन द टू पॉइंट्स. सो इट इज द इंस्ट्रूमेंट यूज टू मेजर इलेक्ट्रिकल पोटेंशियल डिफरेंस और इलेक्ट्रिकल प्रेशर बिटवीन टू पॉइंट्स. दिस इज ऑलवेज कनेक्टेड अक्रॉस द लोड सो दैट वी कैन कैलकुलेट द वोल्टेज ड्रॉप. सो सर्क्यूटली आर वन अक्रॉस वोल्ट मीटर कनेक्ट मे सो अद मेजर मे वोल्टेज ड्रॉप अक्रॉस आर वन. ಅದರಿಂದ ನೆನ್ಪಿಟ್ಕೋಬೇಕಾದೇನು, ಸೊ ಎಮಿಟರ್ ಅನ್ನ ಯಾವತ್ತೂ ಸರ್ಕ್ಯೂಟ್ ಅಲ್ಲಿ ಸೀರೀಸ್ ಆಗಿ ಕನೆಕ್ಟ್ ಮಾಡಬೇಕು, ವೋಲ್ಟ್ ಮೀಟರ್ ಅನ್ನ ಯಾವತ್ತೂ ಪ್ಯಾರಲಲ್ ಆಗಿ ಕನೆಕ್ಟ್ ಮಾಡಬೇಕು ಅಕ್ರಾಸ್. ವೋಲ್ಟ್ ಮೀಟರ್ ಯಾವತ್ತು ಎರಡು ಪಾಯಿಂಟ್ಸ್ಗಳ ಎರಡು ಪಾಯಿಂಟ್ಗಳ ಮಧ್ಯೆ ಬರುವಂಥದ್ದು. ಓಕೆ, ನೆಕ್ಸ್ಟ್ ವ್ಯಾಟ್ ಮೀಟರ್. ಏನು ವ್ಯಾಟ್ ಮೀಟರ್ ಅಂದರೆ, ಇಟ್ ಈಸ್ ದ ಇನ್ಸ್ಟ್ರೂಮೆಂಟ್ ಯೂಸ್ ಟು ಮೆಷರ್ ಪವರ್ ಇನ್ ಆನ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಸ್. ಪವರ್ ಅಂದರೆ ಏನು, ಇಟ್ ಈಸ್ ದ ರೇಟ್ ಆಫ್ ಡೂಯಿಂಗ್ ವರ್ಕ್ ಡನ್. ಸೊ ಒಂದು ಸರ್ಕ್ಯೂಟಲ್ಲಿ ಎಷ್ಟು ಕೆಲಸ ಆಗಿದೆ ಅನ್ನೋದನ್ನು ಮೆಷರ್ ಮಾಡುವಂಥದ್ದು ವ್ಯಾಟ್. ಪವರ್ ಯೂನಿಟ್ ಈಸ್ ವ್ಯಾಟ್, ಮೀಟರ್ ಈಸ್ ವ್ಯಾಟ್ ಮೀಟರ್. ನೆಕ್ಸ್ಟ್ ಎನರ್ಜಿ ಮೀಟರ್. ಎನರ್ಜಿ ಮೀಟರ್ ಈಸ್ ಆನ್ ಇನ್ಸ್ಟ್ರೂಮೆಂಟ್ ಯೂಸ್ ಟು ಮೆಷರ್ ಎನರ್ಜಿ ಕನ್ಸ್ಯೂಮ್ಡ್ ಇನ್ ಆನ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಸ್. ಇಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಕಿಲೋ ವ್ಯಾಟ್ ಅವರ್ ಮೀಟರ್. ಈ ಮೀಟರನ್ನು ನೀವು ನೋಡಿದ್ದೀರಾ? ಹೌದು. ಸೊ ಎಲ್ಲ ಮನೆಗಳಲ್ಲೂ ಈ ಎನರ್ಜಿ ಮೀಟರ್ ಇರ್ತದೆ. ಸೊ ಡಿಪೆಂಡಿಂಗ್ ಅಪಾನ್ ದ measurements electricity bill is generated. So adenannu measure martide, it measures the energy consumed in an electrical circuits. So maneyalli iruvanta ella domestic appliances galu eshtu new energy ana consume madide adanna integrate maadi adu adanna display martta irutade depending upon the electricity bill adu ನಿಮಗೆ ಬಿಲ್ ಬರುವಂಥದ್ದು. ನೆಕ್ಸ್ಟ್ ಈಸ್ ಅ ಡಿಜಿಟಲ್ ಮಲ್ಟಿಮೀಟರ್. ದಿಸ್ ಈಸ್ ಅ ಕಾಮನ್ ಇನ್ಸ್ಟ್ರೂಮೆಂಟ್ ಯೂಸ್ಡ್ ಇನ್ ದ ಲ್ಯಾಬೊರೇಟ್ರಿ ಫ್ರಮ್ ವಿಚ್ ವಿ ಕ್ಯಾನ್ ಮೆಷರ್ ವೋಲ್ಟೇಜ್ ರೆಸಿಸ್ಟೆನ್ಸ್ ಆ್ಯಂಡ್ ಕರೆಂಟ್ ಬಟ್ ಒನ್ ಪ್ಯಾರಾಮೀಟರ್ ಎಟ್ ಎ ಟೈಮ್. ಒಂದು ಸಲಕ್ಕೆ ಒಂದೇ ಎಲೆಕ್ಟ್ರಿಕಲ್ ಪ್ಯಾರಾಮೀಟರನ್ನು ಮೆಷರ್ ಮಾಡಲಿಕ್ಕೆ ಆಗುವಂಥದ್ದು. Next is a LCR meter. It is used to measure inductance, capacitance and resistance. L stands for self inductance, L C for capacitance, R for resistance. ಈ ಮೂರು ಪ್ಯಾರಾಮೀಟರ್ಗಳನ್ನು ಮೆಷರ್ ಮಾಡಲಿಕ್ಕೆ ನಾವು ಈ ಮೀಟರ್ ಅನ್ನು ಯೂಸ್ ಮಾಡ್ತೇವೆ. Next one is a ಮೆಗ್ಗರ್. ನಾವು ಸಣ್ಣ ಕಾರ್ಬನ್ ಟೈಪ್ ರೆಸಿಸ್ಟರ್ ಅನ್ನಾದರೆ ನಾವು ಮಲ್ಟಿಮೀಟರ್ಗಳನ್ನು ಅಥವಾ ಓಮ್ ಮೀಟರನ್ನು ಯೂಸ್ ಮಾಡಿಕೊಂಡು ಮೆಷರ್ ಮಾಡಲಿಕ್ಕಾಗ್ತದೆ. ಅದೇ ಮೆಷಿನ್ಗಳಲ್ಲಿರುವಂಥ ಕಂಡಕ್ಟರ್ನ ಇನ್ಸುಲೇಷನನ್ನು ನೀವು ಮೆಷರ್ ಮಾಡಬೇಕು ಅಂತಂದರೆ ಓಮ್ ಮೀಟರ್ ಅಥವಾ ಮಲ್ಟಿಮೀಟರಲ್ಲಿ ಆಗೋದಿಲ್ಲ. ದೆನ್ ವಿ ಹ್ಯಾವ್ ಟು ಗೋ ಫಾರ್ ದ ನೆಕ್ಸ್ಟ್ ಇಕ್ವಿಪ್ಮೆಂಟ್ಸ್, ದಟ್ ಈಸ್ ಮೆಗ್ಗರ್. ಸೊ ಮೆಗ್ಗರ್ ಈಸ್ ದ ಇನ್ಸ್ಟ್ರೂಮೆಂಟ್ used for the measuring of the resistance of the insulation. It works on the principle of comparison, that is the resistance of the insulation is compared with the known value of resistance. So now yavade one machine anna install madbekadre namge adra resistance value gottirutade. So because of some short circuit or open circuit ಅಥವಾ ಬರ್ಂಟ್ ಆಗಿದೆ ಏನೋ ಒಂದು ಕಂಡೀಷನಲ್ಲಿ ನಮಗೆ ಅದರ ವರ್ಕಿಂಗ್ ಸ್ಟೇಟಸನ್ನು ನೋಡಬೇಕು ಅಂತಾದರೆ
ನಾವು ಅಲ್ಲಿ ಮೆಗ್ಗರನ್ನು ಯೂಸ್ ಮಾಡ್ತೇವೆ. ಅಲ್ಲಿ ಏನು ವ್ಯಾಲ್ಯೂ ತೋರಿಸ್ತಾ ಇದೆ ಅದು ಅದರ ಸ್ಟ್ಯಾಂಡರ್ಡ್ ವ್ಯಾಲ್ಯೂಟಿಗೆ ಕಂಪೇರ್ ಮಾಡ್ತೇವೆ. ಸೊ ಇಫ್ ದ ರೆಸಿಸ್ಟೆನ್ಸ್ ಆಫ್ ದ ಇನ್ಸುಲೇಷನ್ ಈಸ್ ಹೈ ದೆನ್ ದ ಪಾಯಿಂಟರ್ ಆಫ್ ದ ಮೂವಿಂಗ್ ಕಾಯಿಲ್ ಡಿಫ್ಲೆಕ್ಟ್ಸ್ ಟವರ್ಡ್ಸ್ ದ ಇನ್ಫಿನಿಟಿ. ಆ್ಯಂಡ್ ಇಫ್ ಇಟ್ ಈಸ್ ಲೋ ದ ಪಾಯಿಂಟರ್ ಇಂಡಿಕೇಟ್ಸ್ ಝೀರೋ ರೆಸಿಸ್ಟೆನ್ಸ್. ಸೊ ಡಿಪೆಂಡಿಂಗ್ ಅಪಾನ್ ದ ವ್ಯಾಲ್ಯೂ ದೇ ವಿಲ್ ಡಿಸೈಡ್ ವಾಟ್ ಈಸ್ ದ ವ್ಯಾಲ್ಯೂ ಆಫ್ ರೆಸಿಸ್ಟೆನ್ಸ್ ಆಫ್ ಆ್ಯನ್ ಇನ್ಸುಲೇಷನ್. ಸೊ ದಿಸ್ ಮೆಗ್ಗರ್ ಗಿವ್ಸ್ ವೆರಿ ಅಕ್ಯುರೇಟ್ ವ್ಯಾಲ್ಯೂ ಆಫ್ ಇನ್ಸುಲೇಷನ್ ರೆಸಿಸ್ಟೆನ್ಸ್. ನೆಕ್ಸ್ಟ್ ಕ್ಲ್ಯಾಂಪ್ ಮೀಟರ್ ಆರ್ ಇಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಟಾಂಗ್ ಟೆಸ್ಟರ್. ಸೊ ದಿಸ್ ಇನ್ಸ್ಟ್ರೂಮೆಂಟ್ ಈಸ್ ಯೂಸ್ಫುಲ್ ವೆನ್ ವಿ ಹ್ಯಾವ್ ಟು ಮೆಷರ್ ದ ಕರೆಂಟ್ ವೆನ್ ದ ಸರ್ಕ್ಯೂಟ್ ಈಸ್ ಲೈವ್. ದಟ್ ಮೀನ್ಸ್ ಇಟ್ ಈಸ್ ಯೂಸ್ಫುಲ್ ಇನ್ ದ ಮೆಷರ್ಮೆಂಟ್ ಆಫ್ ಅ ಲೈವ್ ಕಂಡಕ್ಟರ್ ವಿತೌಟ್ ಡ್ಯಾಮೇಜಿಂಗ್ ಆರ್ ಪವರಿಂಗ್ ಡೌನ್ ದ ಸರ್ಕ್ಯೂಟ್. ಒನ್ ಆಫ್ ದ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಆಫ್ ದಿಸ್ ಎಕ್ವಿಪ್ಮೆಂಟ್ ಈಸ್ ದ್ಯಾಟ್ ಒನ್ ಮೇ ಟೇಕ್ ದ ಮೆಷರ್ಮೆಂಟ್ ಆಫ್ ಹೈ ವ್ಯಾಲ್ಯೂ ಕರೆಂಟ್ ಈವನ್ ವಿದೌಟ್ ಪವರಿಂಗ್ ಆಫ್ ಆರ್ ಶಟ್ಟಿಂಗ್ ಡೌನ್ ದ ಸರ್ಕ್ಯೂಟ್ರಿ ಅಂಡರ್ ಟೆಸ್ಟ್. ಓಕೆ, ಲೆಟ್ಸ್ ಮೂವ್ ಆನ್ ಟು ದ ಮಲ್ಟಿಪಲ್ ಚಾಯ್ಸ್. ಬಿಫೋರ್ ದ್ಯಾಟ್ ವಿ ಜಸ್ಟ್ ಗೋ ಥ್ರೂ ಸಮರೈಸ್ ವಾಟ್ ವಿ ಹ್ಯಾವ್ ಸ್ಟಡಿಡ್. ಸೊ ಇನ್ ದಿಸ್ ವಿ ಹ್ಯಾವ್ ಸ್ಟಡಿಡ್ ದ ಇಂಪಾರ್ಟೆಂಟ್ ಡೆಫಿನೇಷನ್ಸ್ ಆಫ್ ಎಲೆಕ್ಟ್ರಿಕಲ್ ಪ್ಯಾರಾಮೀಟರ್ಸ್ ದಟ್ ಈಸ್ ಕರೆಂಟ್ ದ ಕಂಟಿನ್ಯೂಸ್ ಫ್ಲೋ ಆಫ್ ಫ್ರೀ ಎಲೆಕ್ಟ್ರಾನ್ಸ್ ಇನ್ ಎನ್ ಕಂಡಕ್ಟರ್ ಇನ್ ಎ ಪರ್ಟಿಕ್ಯುಲರ್ ಡೈರೆಕ್ಷನ್ ಈಸ್ ಕಾಲ್ಡ್ ಕರೆಂಟ್. ದ ಯೂನಿಟ್ ಈಸ್ ಆಂಪಿಯರ್. ಮೀಟರ್ ಯೂಸ್ಡ್ ಈಸ್ ಎಮೀಟರ್. ನೆಕ್ಸ್ಟ್ ವಿ ಹ್ಯಾವ್ ಸ್ಟಡಿಡ್ ವೋಲ್ಟೇಜ್. ಇಟ್ ಈಸ್ ಅ ಮೆಷರ್ ಆಫ್ ಎಲೆಕ್ಟ್ರಿಕಲ್ ಪ್ರೆಷರ್ ಬಿಟ್ವೀನ್ ಎನಿ ಟೂ ಪಾಯಿಂಟ್ಸ್. ದ ವೋಲ್ಟೇಜ್ ಈಸ್ ಇಟ್ ಈಸ್ ಅ ಮೆಷರ್ ಆಫ್ ಎಲೆಕ್ಟ್ರಿಕಲ್ ಪ್ರೆಷರ್ ಬಿಟ್ವೀನ್ ಎನಿ ಟೂ ಪಾಯಿಂಟ್ಸ್. ಇಟ್ ಈಸ್ ಡಿನೋಟೆಡ್ ಆಸ್ ವಿ. ಯೂನಿಟ್ ಈಸ್ ವೋಲ್ಟ್ಸ್. ಮೀಟರ್ ಈಸ್ ವೋಲ್ಟ್ ಮೀಟರ್. ದ ಥರ್ಡ್ ಒನ್ ಈಸ್ ದ ರೆಸಿಸ್ಟೆನ್ಸ್. ಇಟ್ ಈಸ್ ದ ಅಪೋಸಿಷನ್ ಆಫರ್ಡ್ ಬೈ ದ ಮೆಟೀರಿಯಲ್ ಟು ದ ಫ್ಲೋ ಆಫ್ ಎಲೆಕ್ಟ್ರಿಕಲ್ ಕರೆಂಟ್ ಥ್ರೂ ಇಟ್. ಇಟ್ಸ್ ಯೂನಿಟ್ ಈಸ್ ಓಮ್. ಮೀಟರ್ ಈಸ್ ಓಮ್ ಮೀಟರ್. ದೀಸ್ ಆರ್ ದ ಮೈನ್ ತ್ರೀ ಎಲೆಕ್ಟ್ರಿಕಲ್ ಪ್ಯಾರಾಮೀಟರ್ಸ್ ವಿ ಹ್ಯಾವ್ ಕಮ್ ಅಕ್ರಾಸ್. ದೆನ್ ವಿ ಹ್ಯಾವ್ ಸ್ಟಡಿಡ್ ದ ಮೀಟರ್ಸ್. ಓಕೆ, ನೆಕ್ಸ್ಟ್ ವಿ ವಿಲ್ ಗೋ ಫಾರ್ ದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಫಸ್ಟ್ ಒನ್, ದ ವರ್ಲ್ಡ್ಸ್ ಫಸ್ಟ್ 100% ಸೋಲಾರ್ ಪವರ್ಡ್ ಏರ್ಪೋರ್ಟ್ ಲೊಕೇಟೆಡ್ ಎಟ್ ಎ ಕೊಚ್ಚಿನ್ ಆರ್ ಕೇರಳ, ಬಿ ಕರ್ನಾಟಕ, ಸಿ ಮಹಾರಾಷ್ಟ್ರ, ಡಿ ದೆಲ್ಲಿ. ದ ಆನ್ಸರ್ ಈಸ್ ಕೊಚ್ಚಿನ್ ಇನ್ ಕೇರಳ. ಸೆಕೆಂಡ್ ಒನ್, ದ ಥರ್ಮಿಸ್ಟರ್ ಈಸ್ ಎ ಟೈಪ್ ಆಫ್ ಸ್ವಿಚ್, ರೆಸಿಸ್ಟರ್, ಬ್ಯಾಟ್ರಿ, ಪವರ್ ಸಪ್ಲೈ. ದ ಆನ್ಸರ್ ಈಸ್ ಆಸ್ ಅ ನೇಮ್ ಇಂಡಿಕೇಟ್ಸ್ ಥರ್ಮಿಸ್ಟರ್. ಎಸ್, ಇಟ್ ಈಸ್ ರೆಸಿಸ್ಟರ್. ಓಕೆ, ಥರ್ಡ್ ಒನ್, ಎ ವೋಲ್ಟ್ ಮೀಟರ್ ಈಸ್ ಕನೆಕ್ಟೆಡ್ ಅಕ್ರಾಸ್ ದ ಕರೆಂಟ್ ಪಾತ್. connected across the current path. Answer is false. ಏನ್ ಕ್ವಶನ್ ಅಲ್ಲಿ ಕೇಳಿರೋದು? ವೋಲ್ಟ್ ಮೀಟರ್ ಇಸ್ ಕನೆಕ್ಟೆಡ್ ಅಕ್ರಾಸ್ ದ ಕರೆಂಟ್ ಪಾತ್. ಕರೆಂಟ್ ಪಾತ್ ಯಾವತ್ತು? ಸೀರೀಸ್ ಇರ್ತದೆ. ಸೀರೀಸ್ ಇರುವಂತದ್ದು. ವೋಲ್ಟೇಜ್ ಅನ್ನು ಮೆಷರ್ ಮಾಡಬೇಕು ಅಂತಂದ್ರೆ ಎರಡು ಟರ್ಮಿನಲ್ಗಳ ಎರಡು ಪಾಯಿಂಟ್ಗಳ ಅವಶ್ಯಕತೆ ಇದೆ. ಅದರಿಂದ ಈ ಕ್ವಶನ್ ಫಾಲ್ಸ್. ಫೋರ್ತ್ ಒನ್, ಕರೆಂಟ್ ಫ್ಲೋಸ್ ಇನ್ ಅ ಸರ್ಕ್ಯೂಟ್ ವೆನ್
A switch is opened, a switch is closed. The switch is either open or closed. There is no voltage. In answer, switch is closed. The current always flows when the circuit is closed. Close iddaga matra current flow aagtade. Next one. Free electrons make current possible. Yes, true. Because current is what? The continuous flow of free electrons in a conductor in a particular direction. So, yavaga free electrons flow aagtade closed path alli current circulate aayitu anta artha. Next one. The unit of electrical charge is coulomb. The unit of electrical charge is coulomb. Which of the following is not a type of energy source? Generator, rheostat, solar cell, battery. Which of the following is not a type of energy source? Answer is B, that is rheostat. Generator converts mechanical energy to electrical energy. Solar cell, which converts light energy from sun into electrical energy. Battery, it has a stored energy. Next, an emitter is an electrical instrument used to measure current, voltage, resistance, none of the above. The answer is emitter. Answer is current. Next one, a multimeter measures a current, voltage, resistance, all the above. Yes, answer is all the above, because the multimeter can measure current, voltage and resistance. Last one. Which of the following is a non-renewable source of energy? Non-renewable source of energy. Wood, sun, fossil fuels, wind. Sun and wind is a renewable source of energy. Non-renewable is fossil fuels. Yes, thank you very much.